Good afternoon, myself Chudap Parsing, Assistant Professor of Commerce, GFTC Code Grade. Today I discuss one of the very important topic, free consent. Free consent is a very important essential element for create or format the valid contract. To make a valid contract, not only the presence of the consent is free, but also the consent must be free and genuine. According to section 10 of the Indian Contract 1872, all agreements or contracts, if they are made by the free consent of the parties, according to section 10 of Indian Contract 1872 nalli, ella agreements contract aagutavaga if they are made by free consent. Andre that consent must be free and genuine of the both the parties. Ibbu parties alli free consent irbeku. Both parties alli free consent illa andre adu genuine aagodilla. It means an act of assenting to an offer. It is said to be exist when two or more parts of a contract are said to the consent when they are agree upon the same thing in the same sense. That is called a consent. So that is the meaning consent. The definition according to section 13 of Indian Contract Act 1872 for consent sambandhapatta definition is very simple. Two or more parts of the contract are said to be consent when they agree upon the same thing in the same sense. ಅಂದ್ರೆ ಇಬ್ರು ಅಥವಾ ಇಬ್ಬರು ನೆಚ್ಚಿನ ಪಾರ್ಟೀಸ್ ಏನಿದ್ರೆ ಅವ್ರು ತನ್ನ ಒಪ್ಪಿಗೆಯನ್ನು ಕೊಡಬೇಕಾಗುತ್ತೆ. ಆ ಒಪ್ಪಿಗೆ ವೆನ್ ದೇ ಅಗ್ರಿ ಆಫ್ ದ ಸೇಮ್ ಥಿಂಗ್ ಸೇಮ್ ಸೆನ್ಸ್ ಅಂದ್ರೆ ಆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅನ್ನು ಇಬ್ರು ಸಹ ಸ್ವೇಚ್ಛೆಯಿಂದ ಒಪ್ಪಿಗೆ ಕೊಡಬೇಕಾಗುತ್ತೆ. ಯಾವುದೇ ಫೋರ್ಸ್ ಇರಬಾರ್ದು, ಸೇಮ್ ಸೆನ್ಸ್ ಅಲ್ಲಿ ಯೂನಿಫಾರ್ಮ್ ಡಿಮ್ಯಾಂಡ್ ಅಲ್ಲಿ ಒಪ್ಪಿಗೆ ಕೊಡಬೇಕು. ದಿಸ್ ಇಸ್ ಅ ಮೀನಿಂಗ್ ಅಬೌಟ್ ಕನ್ಸೆಂಟ್. ಇದು ಟೂ ಮಾರ್ಸ್ ಇಂಪಾರ್ಟೆಂಟ್. ನೆಕ್ಸ್ಟ್ ಫ್ರೀ ಕಾನ್ಸೆಂಟ್, ಕಾನ್ಸೆಂಟ್ ಬೇರೆ, ಫ್ರೀ ಕಾನ್ಸೆಂಟ್ ಬೇರೆ. ಇದು ಸಹ ಟೂ ಮಾರ್ಸ್ ಇಂಪಾರ್ಟೆಂಟ್. ಫ್ರೀ ಕಾನ್ಸೆಂಟ್ ಅನ್ನು ಸೆಕ್ಷನ್ 14 ಆಫ್ ಇಂಡಿಯನ್ ಕಾಂಟ್ರಾಕ್ಟ್ 1872 ಪ್ರಕಾರ consent is said to be free when it is not caused by coercion, undue influence, fraud, misrepresentation, mistake. It's two, that is the definition. Consent is said to be free when it is not caused by coercion, undue influence, fraud, misrepresentation, mistake. That is called a free consent. This is definition and meaning also one and same. So consent meaning what have you, free consent meaning what have you, very important to mark. When there is no consent, there is no contract. Consent is not contract is law. Let us come to void. Otherly, free consent is now why the concept is required. First one, coercion. Otherly, define what is according to section 15 of Indian Contract 1872 prakara, the committing or threatening to commit any act by the IPC or the unlawful detaining or threatening to detain any property to the prejudice to any person, whatever with the intention of causing any person to enter into an agreement. This is the definition. Coercion andre committing means to enter into the commit andre ondu fraud mara uddeshike ondu commit andre murder athu innond enu antu andre criminal activity idu actually. Threatening to commit innobanna threat madodakkoskara enter aagutare avanige sambandhapatta avara property sambandhapatta threat madod, that is unlawful detaining or threatening to detain any property of that person. Whatever with intention, totally, ದೇನಾದ್ರೂ ಅವನು ಅವನ ಪ್ರಾಪರ್ಟಿ ಸಂಬಂಧಪಟ್ಟಿದೆ ಕ್ರಿಯೇಟ್ ಮಾಡೋದು, ಡಿಟೈನ್ ಮಾಡೋದು, ಅಂತ ಒಂದು ಪರ್ಪಸ್ ಅನ್ನ ನಾವು ಏನಂತ ಟ್ರೀಟ್ ಮಾಡ್ತೀವಿ ಅಂದ್ರೆ ಕೋಶನ್ ಟ್ರೀಟ್ ಮಾಡ್ತೀವಿ ವಿತ್ ಇಂಟೆನ್ಶನ್ ಆಫ್ ಕಾಸಿಂಗ್ ಎನಿ ಪರ್ಸನ್ ಟು ಎಂಟರ್ ಇಂಟು ಅಗ್ರಿಮೆಂಟ್. ದಿಸ್ ಇಸ್ ಡೆಫಿನೇಷನ್. ಅಥವಾ ಮೀನಿಂಗ್ ಹೇಳ್ಬೋದು ಅಂದ್ರೆ ವೆನ್ ಯರ್ ಪರ್ಸನ್ ಈಸ್ ಕಂಪೇರ್ಡ್ ಟು ಎಂಟರ್ ಇಂಟು ಕಾಂಟ್ರಾಕ್ಟ್ ಬೈ ಯೂಸ್ ಆಫ್ ಫೋರ್ಸ್ ಬೈ ಅದರ್ ಪಾರ್ಟಿ, ಬೈ ಯೂಸ್ ಆಫ್ ಫೋರ್ಸ್ ಬೈ ಅದರ್ ಪಾರ್ಟಿ, ಥರ್ಡ್ ಪಾರ್ಟಿ ಅಂಡರ್ ಥ್ರಿಯೇಟ್ ಈಸ್ ಕಾಲ್ಡ್ ಕೋಶನ್. ಅಂದ್ರೆ ಇಲ್ಲಿ ಇಲ್ಲಿ ಇಬ್ರು ಕಾಂಟ್ರಾಕ್ಟ್ ಪಾರ್ಟಿ ಜೊತೆ ಇನ್ನೊಬ್ಬ ಥರ್ಡ್ ಪಾರ್ಟಿ ಎಂಟರ್ ಆಗ್ತಾರೆ. ಒಬ್ಬ ಪಾರ್ಟಿ ಥರ್ಡ್ ಪಾರ್ಟಿ ಮುಖಾಂತರ ಸೆಕೆಂಡ್ ಪಾರ್ಟಿಯ ಒಪ್ಪಿಗೆ ತೆಗೆದುಕೊಳ್ತಾನೆ. ಅಂದ್ರೆ ಥರ್ಡ್ ಪಾರ್ಟಿ ಯೂಸ್ ಮಾಡ್ಕೊಂಡು ಅವ್ರ ಮುಖಾಂತರ ಅವ್ರಿಗೆ ಏನ್ ಕ್ರಿಯೇಟ್ ಮಾಡಿಸ್ತಾನೆ ಅಥವಾ ಬೆದರಿಕೆನ ಹುಟ್ಟಿಸ್ತಾನೆ. ಏನ್ ಎ ಪರ್ಸನ್ ಇಸ್ ಕಾಲ್ಡ್ ಕಂಪೇರ್ಡ್ ಟು ಎಂಟರ್ ಇಂಟು ಕಾಂಟ್ರಾಕ್ಟ್. ಕಂಪೇರ್ಡ್ ಟು ಎಂಟರ್ ಅಂದ್ರೆ ಈ ಕಾಂಟ್ರಾಕ್ಟ್ ಎಂಟರ್ ಆಗಲೇ ಬೇಕು ಅಂತ ಅವನು ಪ್ರೆಷರ್ ಮಾಡ್ತಾನೆ. ಬೈ ದ ಫ್ಯೂಸ್ ಆಫ್ ಫೋರ್ಸ್ ಬೈ ಅದರ್ ಪಾರ್ಟಿ, ಬೇರೊಬ್ಬ ಪಾರ್ಟಿ ಪರ್ಸನ್ ಯೂಸ್ ಮಾಡ್ತಾನೆ. ಅಂಡ್ ಕ್ರಿಯೇಟ್, ದಟ್ ಇಸ್ ವೆರಿ ಇಂಪಾರ್ಟೆಂಟ್. ಅವನನ್ನ ಕ್ರಿಯೇಟ್ ಮಾಡೋದು, ಅವನನ್ನು ಕೊಲೆ ಮಾಡ್ತಿರೋದು, ಇನ್ನೊಂದನ್ನು ಬೆದರಿಕೆ ನೋಡೋದು ಇಸ್ ಕಾಲ್ಡ್ ಕೋಶನ್. ದಿಸ್ ಮೀನಿಂಗ್. ದೇರ್ ಫೋರ್ ವಾಟ್ ಕಾಲ್ಡ್, ಇದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ ಎಲ್ಲ ಹೇಳಿದ್ರೆ ನೋಡ್ಕೊಳ್ಳಿ. ಕೋಶನ್ ಡ್ಯೂರಸ್ ಡಿಸ್ಟಿಂಕ್ಷನ್ ಇದೆ, ಅದು ನಮ್ಗೆ ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ. ನೆಕ್ಸ್ಟ್ ಕಮ್ ಟು ಅನ್ಡ್ಯೂ ಇನ್ಫ್ಲೂಯನ್ಸ್. ಇಟ್ ಇಸ್ ಸೆಡ್ ಟು ಎಕ್ಸಿಸ್ಟ್ ವೆನ್ ಒನ್ ಆಫ್ ದ ಪಾರ್ಟೀಸ್ ಆಫ್ ದ ಕಾಂಟ್ರಾಕ್ಟ್ ಅಪ್ಲೈಸ್ ಥ್ರೂ ಡಾಮಿನೆನ್ಸ್ ಕಾನ್ಸೆಂಟ್ ಆಫ್ ದ ಅನದರ್ ಪಾರ್ಟಿ. ಮೀನ್ಸ್ ಇಲ್ಲಿ ಇಬ್ರು ಪಾರ್ಟೀಸ್ ಇದ್ರೆ ಅಷ್ಟೇ, ಬೇರೊಬ್ಬ ಪಾರ್ಟಿ ಥರ್ಡ್ ಪಾರ್ಟಿ ಬರೋದಿಲ್ಲ. ಅದ್ರ ಕೋಶನ್ ಥರ್ಡ್ ಪಾರ್ಟಿ ಎಂಟರ್ ಆಗ್ತಾನೆ. ಸೊ ಇನ್ ಅನ್ಡ್ಯೂ ಇನ್ಫ್ಲೂಯನ್ಸ್ ವೆನ್ ಒನ್ ಆಫ್ ದ ಪಾರ್ಟೀಸ್ ಆರ್ ಎಂಟರ್ ಇಂಟು ದ ಕಾಂಟ್ರಾಕ್ಟ್ ಆರ್ ಒನ್ ಆಫ್ ದ ಪಾರ್ಟೀಸ್ ಆಫ್ ದ ಕಾಂಟ್ರಾಕ್ಟ್ ಒಪ್ಟೈನ್ಸ್ ಥ್ರೂ ಡಾಮಿನೆನ್ಸ್. ಒಪ್ಟೈನ್ ದ ಕಾನ್ಸೆಂಟ್ ಆಫ್ ಅದರ್ ಪಾರ್ಟಿ ಥ್ರೂ ಡಾಮಿನೆನ್ಸ್. ಅಂದ್ರೆ ಒಬ್ಬ ಪಾರ್ಟಿ ಇನ್ನೊಬ್ಬ ಪಾರ್ಟಿಯ ಕಾನ್ಸೆಂಟ್ ಅನ್ನ ಡಾಮಿನೆನ್ಸ್ ಅನ್ನು ಮಾಡೋದ್ರ ಮುಖಾಂತರ, ಪವರ್ ಅನ್ನು ಯೂಸ್ ಮಾಡೋದ್ರ ಮುಖಾಂತರ ತೆಗೆದುಕೊಳ್ತಾರೆ. ಅನ್ಡ್ಯೂ ಇನ್ಫ್ಲೂಯನ್ಸ್ 16 ಪ್ರಕಾರ. It is improper or unfair use of any power.
Another meaning, it's an improper or unfair use of any power possessed by one over to the another, in order to induce the other to enter the contract. And then, ಇನ್ನೊಬ್ಬ ಪಾರ್ಟಿಯನ್ನು ಡಾಮಿನೆನ್ಸ್ ಮಾಡೋದ್ರ ಮುಖಾಂತರ, ಪವರ್ ಅನ್ನು ಯೂಸ್ ಮಾಡೋದ್ರ ಮುಖಾಂತರ ಅವನನ್ನು ಕಾಂಟ್ರಾಕ್ಟ್ಗೆ ಎಂಟ್ರಿ ಮಾಡ್ಕೊಳ್ತಾನೆ. ದಟ್ ಈಸ್ ಗಾಡ್ ಅಂಡ್ಯೂ ಇನ್ಫ್ಲೂಯನ್ಸ್ ಅಷ್ಟೇ. ದರ್ಫಾರ್ ಕೊಯರ್ಷನ್ ಇಸ್ ಡಿಫ್ರೆಂಟ್, ಅಂಡ್ಯೂ ಇನ್ಫ್ಲೂಯನ್ಸ್ ಇಸ್ ಡಿಫ್ರೆಂಟ್. ಇದಕ್ಕೆ ಡೆಫಿನೇಷನ್ ಆಸ್ ಪರ್ ಸೆಕ್ಷನ್ 16 ಆಫ್ ಇಂಡಿಯನ್ ಕಾಂಟ್ರಾಕ್ಟ್ 1872 ಪ್ರಕಾರ ಮೊಡಿ ಕಾರ್ಡ್ ಏನು, ಅಂಡ್ಯೂ ಇನ್ಫ್ಲೂಯನ್ಸ್ ಅಂದ್ರೆ ಏನು, ಅನ್ ಇನ್ಫ್ಲೂಯನ್ಸ್ ಬೈ ಒನ್ ಪಾರ್ಟಿ ಟು ಅನದರ್. ಒಬ್ಬ ಪಾರ್ಟಿ ಇನ್ನೊಬ್ಬ ಪಾರ್ಟಿ ಇನ್ಫ್ಲೂಯನ್ಸ್ ಮಾಡ್ತಾನೆ, ತನ್ನ ಡಾಮಿನೆನ್ಸ್ ಯೂಸ್ ಮಾಡ್ತಾನೆ, ಪವರ್ ಯೂಸ್ ಮಾಡ್ತಾನೆ. ವೇರ್ ದ ರಿಲೇಷನ್ ಸಬ್ಸಿಸ್ಟಿಂಗ್ ಬಿಟ್ವೀನ್ ದ ಪಾರ್ಟೀಸ್ ಆರ್ ಸಚ್ ದಟ್ ಒನ್ ಆಫ್ ದ ಪಾರ್ಟೀಸ್ ಇಸ್ ಇನ್ ಎ ಪೊಸಿಷನ್ ಟು ಡಾಮಿನೇಟ್. ಅವರಿಬ್ಬರಲ್ಲಿ ಒಬ್ಬ ಪಾರ್ಟಿ ಡಾಮಿನೇಟ್ ಮಾಡ್ತಾನೆ, ಪವರ್ ಯೂಸ್ ಮಾಡ್ತಾನೆ, ಅದಕ್ಕೋಸ್ಕರ ದ ವಿಲ್ ಆಫ್ ಅದರ್ ಇನ್ನೊಬ್ಬರ ಮೇಲೆ ದ ಯೂಸಸ್ ದಟ್ ಪೊಸಿಷನ್ ಟು ಅಬ್ಟೇನ್ ಅನ್ಫೇರ್ ಅಡ್ವಾಂಟೇಜ್. ವೆರಿ ಇಂಪಾರ್ಟೆಂಟ್ ಟು ಗೆಟ್ ದ ಅನ್ಫೇರ್ ಅಡ್ವಾಂಟೇಜ್, ಅನ್ಫೇರ್ ಬೆನಿಫಿಟ್ ಅಂತ ಇಟ್ಕೊಳ್ಳೋಕ್ಕೋಸ್ಕರ ಒಬ್ಬ ಪಾರ್ಟಿ ತನ್ನ ಪವರ್ ಯೂಸ್ ಮಾಡಿಕೊಂಡು, ತನ್ನ ಡಾಮಿನೆನ್ಸ್ ಯೂಸ್ ಮಾಡಿಕೊಂಡು ಇನ್ನೊಬ್ಬ ಪಾರ್ಟಿಯನ್ನು ಕಾಂಟ್ರಾಕ್ಟ್ ಎಂಟ್ರಿ ಆಗಿ ನೋಡ್ಕೊಳ್ತಾನೆ. ದಟ್ ಇಸ್ ಕಾಲ್ಡ್ ಅಂಟಿ ಯುಪಿಯನ್ಸ್. ವಾಟ್ ಇಸ್ ದ ಫೀಚರ್ಸ್ ಆಫ್ ದೀಸ್? ಇದರ ಫೀಚರ್ಸ್ ಏನಿದೆ? ಒಬ್ಬ ಪಾರ್ಟಿ ಡಾಮಿನೇಟ್ ಪೊಸಿಷನ್ ಇರ್ತಾನೆ, ನಾವು ಡಾಮಿನೇಟ್ ಮಾಡೋ ಪೊಸಿಷನ್ ಇರ್ತಾನೆ, ಒಂದು ಒಳ್ಳೆ ಪೊಸಿಷನ್ ಇರ್ತಾನೆ ಅವನು. ಡಾಮಿನೇಟಿಂಗ್ ಪಾರ್ಟಿ ಶುಡ್ ಹ್ಯಾವ್ ಗೆಟ್ ಅಬ್ಟೇನ್ ದ ಅನ್ಫೇರ್ ಅಡ್ವಾಂಟೇಜ್ ಫ್ರಮ್ ದ ವೀಕರ್ ಪಾರ್ಟಿ. ಇವನು ಡಾಮಿನೇಟ್ ಮಾಡಿದ್ರೆ ಅವನು ಗೆಟ್ ಎ ಬೆನಿಫಿಟ್ ಫ್ರಮ್ ದ ವೀಕರ್ ಪಾರ್ಟಿ. ಅಂಡ್ ದ ಅನದರ್ ಒನ್ ಪಾಯಿಂಟ್, ದ ಟ್ರಾನ್ಸಾಕ್ಷನ್ ಬಿಟ್ವೀನ್ ದ ಕಾಂಟ್ರಾಕ್ಟಿಂಗ್ ಪಾರ್ಟೀಸ್ ಈಸ್ ಅನ್ಕಾನ್ಸ್ಟಿಟ್ಯೂಷನಲ್. ದಿಸ್ ಇಸ್ ದ ಫೀಚರ್ಸ್ ಆಫ್ ಆರ್ ಎಸೆನ್ಷಿಯಲ್ಸ್ ಆಫ್ ವಾಟ್ ಇಸ್ ಕಾಲ್ಡ್ undue influence. What is the difference between coercion and undue influence? 2 marks important or 5 marks important. Coercion is an act punishable under IPC. Means Indian Penal Code. But while undue influence is an act not punishable under IPC. Very simple. Next, coercion requires physical force. Exercised by the one of the parties. But undue influence requires moral force or mental force. ನೆಕ್ಸ್ಟ್ ಥರ್ಡ್ ಒನ್, ಈವನ್ ಸ್ಟ್ರೇಂಜರ್. ಈವನ್ ಸ್ಟ್ರೇಂಜರ್ ಮೀನ್ಸ್ ಅದರದಾದ ಟೂ ಪಾರ್ಟೀಸ್ ಇದರ ಅವನ್ ಸ್ಟ್ರೇಂಜರ್. ಸ್ಟ್ರೇಂಜರ್ ಕ್ಯಾನ್ ಎಂಟರ್ ಇನ್ ಟು ದ ಕಾಂಟ್ರಾಕ್ಟ್ ಫಾರ್ ದ ಪರ್ಪಸ್ ಆಫ್ ಟು ಎಂಟರ್ ಇನ್ ಟು ದ ಎನಿ ಅದರ್ ಪಾರ್ಟಿ ಫಾರ್ ಎಂಟರ್ ಇನ್ ಟು ದ ಕಾಂಟ್ರಾಕ್ಟ್. ಸ್ಟ್ರೇಂಜರ್ ಮೇ ಅಕೌಂಟ್ ಟು ಕೋರ್ಷನ್, ಬಟ್ ಅಂಡರ್ ಇನ್ಫ್ಲೂಯನ್ಸ್ ಕ್ಯಾನ್ ಬಿ ಎಕ್ಸೈಸ್ ಓನ್ಲಿ ಒನ್ ಆಫ್ ದ ಪಾರ್ಟೀಸ್. ಅಂದರೆ ವೆರಿ ಸಿಂಪಲ್, ಇಲ್ಲಿ ಕೋರ್ಷನ್ ಅಂದರೆ 3 ಪಾರ್ಟೀಸ್ ಇದ್ದಾರೆ. ಯಾರು? ಫಸ್ಟ್ ಪಾರ್ಟಿ ಅಂಡ್ ಸೆಕೆಂಡ್ ಪಾರ್ಟಿ ಅಂಡ್ ಥರ್ಡ್ ಪಾರ್ಟಿ. ಫಸ್ಟ್ ಪಾರ್ಟಿ ಇಸ್ ಆಫರ್, ಸೆಕೆಂಡ್ ಪಾರ್ಟಿ ಇಸ್ ಆಫರ್, ಥರ್ಡ್ ಪಾರ್ಟಿ ಇಸ್ ನಾಟ್ ಇನ್ಕ್ಲೂಡ್ ಫಾರ್ ದಿಸ್. ಫಾರ್ ಫಸ್ಟ್ ಪಾರ್ಟಿ ಫಾರ್ ಎಂಟ್ರಿಂಗ್ ದ ಸೆಕೆಂಡ್ ಪಾರ್ಟಿ ಯೂಸ್ ಥರ್ಡ್ ಪಾರ್ಟಿ, ಥರ್ಡ್ ಪಾರ್ಟಿ ಯೂಸ್ ಮಾಡ್ಕೊಳ್ತಾರೆ. ಬಟ್ ಅಂಡರ್ ಇನ್ಫ್ಲೂಯನ್ಸ್ ಓನ್ಲಿ 2 ಪಾರ್ಟೀಸ್, ಒನ್ ಆಫ್ ದ ಪಾರ್ಟಿ ಇಸ್ ಡಾಮಿನೆಂಟ್, ಇಶ್ಯೂಸ್ ಇಸ್ ಇನ್ಫ್ಲೂಯನ್ಸ್. ನೆಕ್ಸ್ಟ್ ನಾಲ್ಕನೇದು, ವಾಟ್ ಕಾಲ್ಡ್ ದೇರ್ ಇಸ್ ಎ ಕ್ರಿಮಿನಲ್ ಲಯಬಿಲಿಟಿ. ಅಪೋಷನಲ್ಲಿ ನಾವು ಇಟ್ ಇಸ್ ಎ ಕ್ರಿಮಿನಲ್ ಲಯಬಿಲಿಟಿ, ನಾಟ್ ಎ ಸಿವಿಲ್ ಲಯಬಿಲಿಟಿ. ಬಟ್ ಅಂಡರ್ ಇನ್ಫ್ಲೂಯನ್ಸ್ ದೇರ್ ಇಸ್ ನೋ ಕ್ರಿಮಿನಲ್ ಲಯಬಿಲಿಟಿ, ಇರೋದಿಲ್ಲ. The next one, the accrued party cannot only set aside the contract but also claim the compensation. ಎಲ್ಲಿ ಕೊಯರ್ಷನ್ ಅಲ್ಲಿ ಅಗ್ರೀಡ್ ಪಾರ್ಟಿ ಅಂದ್ರೆ ಏನೋ ತೊಂದರೆ ಇದೆ, ಅವನು ನಾಟ್ ಓನ್ಲಿ ಸೆಟ್ ಅಸೈಡ್ ದ ಕಾಂಟ್ರಾಕ್ಟ್ ಅಂದ್ರೆ ಕ್ಯಾನ್ಸಲ್ ಮಾಡೋದಷ್ಟೇ ಅಲ್ಲ ಅದ್ರ ಜೊತೆಗೆ ಕಾಂಪನ್ಸೇಷನ್ ಅಥವಾ ಡ್ಯಾಮೇಜ್ ನ ಕ್ಲೈಮ್ ಮಾಡಬಹುದು. ಬಟ್ ಇನ್ ಅಂಡರ್ ಇನ್ಫ್ಲೂಯನ್ಸ್ ದೇರ್ ಇಸ್ ನೋ ಲಯಬಿಲಿಟಿ ಟು ಪೇ ಕಾಂಪನ್ಸೇಷನ್. ಬಟ್ ಅಂಡರ್ ಇನ್ಫ್ಲೂಯನ್ಸ್ ಅಲ್ಲಿ ಓನ್ಲಿ ಈ ಕ್ಯಾನ್ ಅಗ್ರೀಡ್ ಪಾರ್ಟಿ ಕ್ಯಾನ್ ಸೆಟ್ ಅಸೈಡ್ ದ ಕಾಂಟ್ರಾಕ್ಟ್ ಓನ್ಲಿ ಬಟ್ ನಾಟ್ ಪಾಸಿಬಲ್ ಟು ಕ್ಲೈಮ್ ದ ಕಾಂಪನ್ಸೇಷನ್. ಲಾಸ್ಟ್ ಒನ್ under question 38 may be directed against the person or property of the man. 38 en martaralla 38 may be directed against the person or the property of that man. But in undue influence only 38 against the person but not the property, of the man. This is what we call another difference. Next turn to another one point, misrepresentation. If it is any untrue statement made by one party to another to enter into the contract. Very simple, it's an untrue statement made by a party to the contract to another party. This is misrepresentation. Athava it's a representation is made by party wrongly, it's called a misrepresentation. Athava innond meaning ide, it refers to false statement. Misrepresentation is called a false statement made by a party innocently, without any intention of deceiving the other party. ಅಂದ್ರೆ ಇನ್ನೊಬ್ಬ ಪಾರ್ಟಿ ಮೋಸ ಮಾಡ್ಕೊತಾ ಇಲ್ಲ, ಆದ್ರೆ ಇನ್ನೋಸೆಂಟ್ಲಿ ಗೊತ್ತಿದ್ದರೆ ಆಗಿದೆ. ದಟ್ ಇಸ್ ವೆರಿ ಸಿಂಪಲ್ ಮೀನಿಂಗ್, ವೆರಿ ಇಂಪಾರ್ಟೆಂಟ್ ಮೀನಿಂಗ್. ಇದನ್ನು ಮಾತ್ರ ಸಾಕಾಗುತ್ತೆ. ಇಟ್ ರೆಫರ್ಸ್ ಟು ಫಸ್ಟ್ ಸ್ಟೇಟ್ಮೆಂಟ್ ಮೇಡ್ ಬೈ ಎ ಪಾರ್ಟಿ ಇನ್ನೋಸೆಂಟ್ಲಿ ವಿತೌಟ್ ಎನಿ ಇಂಟೆನ್ಷನ್ ಆಫ್ ಡಿಸಿಂಗ್ ದ ಅದರ್ ಪಾರ್ಟಿ. ಎಸೆನ್ಷಿಯಲ್ಸ್, ದೇರ್ ಆರ್ ಸೋ ಮೆನಿ ಎಸೆನ್ಷಿಯಲ್ಸ್ ಆರ್ ದೇರ್. ದಟ್ ಇಸ್ ದೇರ್ ಇಸ್ ರೆಪ್ರೆಸೆಂಟೇಷನ್ ಶುಡ್ ಬಿ ಇನ್ನೋಸೆಂಟ್ಲಿ
ಅಂಡ್ ಬಿಲೀವ್ ಇಟ್ ಇಸ್ ಟ್ರೂ ಅದು ಟ್ರೂ ಅಂತ ನಂಬ್ಕೊಂಡು ಅದನ್ನು ಇನ್ನೋಸೆಂಟ್ ಅವನು ಗೊತ್ತಿದ್ದರೆ ಮಾಡ್ತಕ್ಕಂಥದ್ದು ದೆನ್ ರೆಪ್ರೆಸೆಂಟ್ ಮಸ್ಟ್ ಬಿ ಅನ್ಟ್ರೂ ಇಟ್ ಇಸ್ ನಾಟ್ ಟ್ರೂ ಆ್ಯಂಡ್ ಇಟ್ ಮಸ್ಟ್ ಬಿ ಮೇಡ್ ವಿತೌಟ್ ಎನಿ ಡಿಸೈಡ್ ಟು ಡಿಸೀವ್ ದ ಅದರ್ ಪಾರ್ಟಿ ಸೆಕೆಂಡ್ ಪಾರ್ಟಿನ ಡಿಸೀವ್ ಮಾಡೋಕ್ಕೊಂದು ಉದ್ದೇಶ ಇರಲಿಲ್ಲ ಬಟ್ ದ ಅದರ್ ಪಾರ್ಟಿ ಮಸ್ಟ್ ಸಫರ್ ಎ ಲಾಸ್ ಸೆಕೆಂಡ್ ಪಾರ್ಟಿ ಸಫರ್ ಎ ಲಾಸ್ ಅಂಡ್ ಇಟ್ ಮಸ್ಟ್ ಹ್ಯಾವ್ ಬೀನ್ ಮೇಡ್ ಐದರ್ ಬಿಫೋರ್ ಆರ್ ಅಟ್ ದ ಟೈಮ್ ಆಫ್ ಕಾಂಟ್ರಾಕ್ಟ್ ಇಂಟರ್ ಎಂಟರ್ ಕಾಂಟ್ರಾಕ್ಟ್ ಅಲ್ಲಿ ಅಥವಾ ಬಿಫೋರ್ ಸಂದರ್ಭದಲ್ಲಿ ಅಥವಾ ಅಟ್ ದ ಟೈಮ್ ಆಫ್ ಕಾಂಟ್ರಾಕ್ಟ್ ಅಲ್ಲಿ ಇದನ್ನ ಮಿಸ್ಪ್ರಿಂಟ್ ಆಗುತ್ತೆ. ಹಾಗಾದ್ರೆ ಕಮ್ ಟು ಫ್ರಾಡ್ ಫೋರ್ತ್ ಒನ್ ಇಟ್ ಇಸ್ ಎ ಫಾಲ್ಸ್ ಸ್ಟೇಟ್ಮೆಂಟ್ ಅಕಾಂಡ್ ಸೆಕ್ಷನ್ 17 ಆಫ್ ಇಂಡಿಯನ್ ಕಾಂಟ್ರಾಕ್ಟ್ 1872 ಪ್ರಕಾರ ಇಟ್ ಇಸ್ ಎ ಫಾಲ್ಸ್ ಸ್ಟೇಟ್ಮೆಂಟ್ ಮೇಡ್ ನೋಯಿಂಗ್ಲಿ ವಿತೌಟ್ ಬಿಲೀವ್ ಇನ್ ಇಟ್ಸ್ ಟ್ರೂತ್ ಆರ್ ರೆಕ್ಲೆಸ್ಲಿ ಆರ್ ಕೇರ್ಲೆಸ್ಲಿ ವೆದರ್ ಇಟ್ ಬಿ ಟ್ರೂ ಆರ್ ಫಾಲ್ಸ್ ದಿಸ್ ಇಸ್ ದ ವೆರಿ ಇಂಪಾರ್ಟೆಂಟ್ ಡಿಫೈನ್ ಆರ್ ಮೀನಿಂಗ್ ಸಾಕಾದಷ್ಟು ಇಟ್ ಇಸ್ ಎ ಫಾಲ್ಸ್ ಸ್ಟೇಟ್ಮೆಂಟ್ ಮೇಡ್ ನೋಯಿಂಗ್ಲಿ ಗೊತ್ತಿದ್ದು ಸಹ ಗೊತ್ತಿದ್ದು ವಿತೌಟ್ ಬಿಲೀವ್ ಇನ್ ಇಟ್ಸ್ ಟ್ರೂತ್ ಅದು ಸರಿನಾ ತಪ್ಪ ಬೇಕಾಗಿಲ್ಲ ನೋಯಿಂಗ್ ಗೊತ್ತಿದ್ದು ಮಾಡ್ಕೊಂಡು recklessly, carelessly, whether true or false. This is what is called fraud. Fraud under section 17 of Indian Contract Act 1872. Characteristics. The act done by party is done with intention to deceive. Very important. Fraud is committed by one party to deceive the other party. In the pattern, most of them are not going to enter. Another, act may be done by the other party himself with his convenience, someone else by his agent. Avanu madabodu fraud anna, athava avana avara paravaga agent anna kanta iddukobodu. The act of amounting to fraud may be suggestion of fact, that is the statement being made without belief is true. The statement is being made without belief is true, that is what is called false statement. And fourth one, the act may amount to an active concealment of fact, means very important. Fraud mana uddesha andre concealment of fact andre aa ondu facts anna tiddodu anta concealment tiddodu anta artha, that is what is data is there. The act of amounting to fraud is in the form of false promise. That is very important. False promise. And last one, the act committed must have deceived the other party. In the party may deceive madu and party has suffered the damage or loss. Is silence a fraud? No. Silence is not a fraud. That's all. And come to distinction between fraud and misrepresentation. There are so many distinctions are there. Nanu eradu moonu nanu theekolthini. In fraud, the party's intention to deceive the other party and get the benefit. ಸೊ ಫ್ರಾಡ್ ಅಲ್ಲಿ ಉದ್ದೇಶ ಏನಪ್ಪ ಅಂದ್ರೆ ಇನ್ನೊಂದು ಪಾರ್ಟಿ ಮೋಸ ಮಾಡೋದು ಮತ್ತೆ ಗೆಟ್ ದ ಬೆನಿಫಿಟ್ ಅವನಿಂದ ಅಡ್ವಾಂಟೇಜ್ ತೆಗೆದುಕೊಳ್ಳೋದು. ಬಟ್ ಮಿಸ್ರೆಪ್ರೆಸೆಂಟೇಷನ್ ಇಟ್ಸ್ ದ ಪಾರ್ಟಿ ಡಸ್ ನಾಟ್ ಹ್ಯಾವ್ ಎನಿ ಇಂಟೆನ್ಶನ್ ಟು ಡಿಸೀವ್ ಅವನು ಯಾವುದೇ ಇನ್ನೊಂದು ಪಾರ್ಟಿ ಡಿಸೀವ್ ಮಾಡೋ ಉದ್ದೇಶ ಇಲ್ಲ. ಇನ್ ಇನ್ ಮಿಸ್ರೆಪ್ರೆಸೆಂಟೇಷನ್ ಎ ಪಾರ್ಟಿ ಆಫ್ ದ ಕಾಂಟ್ರಾಕ್ಟ್ ಡಸ್ ನಾಟ್ ಹ್ಯಾವ್ ಎನಿ ಇಂಟೆನ್ಶನ್ ಟು ಡಿಸೀವ್ ದ ಅದರ್ ಪಾರ್ಟಿ. ಅಂಡ್ ನೆಕ್ಸ್ಟ್ ಎರಡನೇ ಪಾಯಿಂಟ್, ಇನ್ ಫ್ರಾಡ್ ಎ ಅಗ್ರೀಡ್ ಪಾರ್ಟಿ ಕ್ಯಾನ್ ಗೆಟ್ ವಾಟ್ ಇಸ್ ಕಾಲ್ಡ್ ಟೂ ರೈಟ್ಸ್, ದಟ್ ಇಸ್ ಫಸ್ಟ್ ಒನ್ ಎ ರೈಟ್ ಆಫ್ ಆಕ್ಷನ್ ಫಾರ್ ಡ್ಯಾಮೇಜಸ್ ಮೀನ್ಸ್ claim the compensation, and second one avoid the contract. But in while misrepresentation, not bother to get the compensation, only set aside the contract, means avoid the contract. That's all. Next, third one, fraud does not allow the dependent to take the place that plaintiff had means to discover the truth. Andre here plaintiff does not bother to discover the truth, but in case of misrepresentation, plaintiff has bother to discover the truth. That's all. Penalty, according to IPC, party defrauding the other in case of fraud, what is called prosecuted under IPC. Yaru cheat madthana IPC prakara prosecute agutane, but in case of misrepresentation is not possible. Is not possible to what is called prosecuted under IPC. Then, and last one, in fraud, the person making representation does not believe it to be true. In fraud, avanu yen represent madthane, adu true alla anta gottirutte, fraud madbeku anta uddeshane madutane. But in case of misrepresentation, the person making the representation believes it true. ಆದರೆ ಮಿಸ್ರೆಪ್ರೆಸೆಂಟೇಷನ್ ಈ ಪರ್ಸನ್ ನನಗೆ ಅವನು ಇದು ಕರೆಕ್ಟ್ ಅಂತ ನಾವು ಒಳ್ಳೆಯದು ಅಥವಾ ಇದು ಒಂದು ಒಳ್ಳೆಯ ಸ್ಟೇಟ್ಮೆಂಟ್ ಅಂತ ಕೊಡ್ತಾನೆ, ಟ್ರೂ ಸ್ಟೇಟ್ಮೆಂಟ್ ಅಂತ ಕೊಡ್ತಾನೆ. ದಟ್ ಈಸ್ ವಾಟ್ ಕಾಲ್ಡ್ ಮಿಸ್ರೆಪ್ರೆಸೆಂಟೇಷನ್. ಆ್ಯಂಡ್ ನೆಕ್ಸ್ಟ್ ಒನ್ ಕಮ್ ಟು ಮಿಸ್ಟೇಕ್. ಇಟ್ ಮೇ ಬಿ ಡಿಫೈನ್ಡ್ ಆಸ್ ಎರೋನಿಯಸ್ ಬಿಲೀಫ್ ಅಬೌಟ್ ಸಮಥಿಂಗ್. ಇಟ್ ಮೇ ಬಿ ಡಿಫೈನ್ಡ್ ಆಸ್ ಎರೋನಿಯಸ್ ಬಿಲೀಫ್ ಅಬೌಟ್ ಸಮಥಿಂಗ್. ದಟ್ ಈಸ್ ಮೀನಿಂಗ್ ಇಟ್ ಇಸ್ ಅ ಮಿಸ್ರೆಪ್ರೆಸೆಂಟೇಷನ್ ಆರ್ ಎರರ್ ಕಮಿಟೆಡ್ ವೈಲ್ ಎಂಟರ್ ಇಂಟು ದ ಅಗ್ರಿಮೆಂಟ್. ದಟ್ ಈಸ್ ಕಾಲ್ಡ್ ಅ ಮಿಸ್ಟೇಕ್. So this is called a meaning of mistake. If the consent of the parties to an agreement obtained as a mistake, there is no real and free consent. Therefore, that agreement cannot be a valid contract and it will be void. So there are essential points. There must be a mistake. There is for the time of formation of contract. It must be a mistake of fact, that is data. And it must be about fact or essential to the agreement. Then, what is called kinds of agreement? Mistake by law and mistake by what is called fact. Mistake by fact. In that, there are two types of mistakes.
One is bilateral mistake, one is unilateral mistake. When both the parties to an agreement misunderstood each other, that is called a bilateral mistake and it is void. And unilateral mistakenly, when in a contract only one of the parties mistake regarding the terms of agreement, is called a unilateral mistake. Therefore, today we discuss about consent and free consent, and coercion, undue influence, and fraud, misrepresentation, mistake, meaning and difference. Next session, I discuss another one content, that is contractual capacity.